ಡಿಕೆಶಿ ಬಳಿಕ ಪರಮಾಪ್ತನ ಬಾಯಲ್ಲಿ ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಕೇಳಿ ಬಂದಿದೆ. ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಪುನರುಚ್ಚಾರ ಮಾಡಿದ್ದಾರೆ ಆಪ್ತ ರಂಗನಾಥ್. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಉಚ್ಚಾರವನ್ನ ಮಾಡಿರೋದು. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರುವುದರಲ್ಲಿ ತಪ್ಪೇನು ಕಾಣ್ತಾ ಇಲ್ಲ. ಹೀಗಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಪುನರುಚ್ಚಾರ ಮಾಡಿದ್ದಾರೆ. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪು ಕಾಣಲಿಲ್ಲ ನನಗೆ ಅಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅದು ಹಾಡು ಬಹಳಷ್ಟು ಇಂಪಾಗಿದೆ. ಆದರೆ ಏನು ಅಂತ ಅಂದ್ರೆ ಅದರಲ್ಲಿ ನಾನು ಇದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹಾಡೆ ಓದಾದ್ಮೇಲೆ ಓದ್ದೆ. ನಾನು ಏನ್ ಹೇಳುತ್ತೆ, ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಸೊ ಅದ್ರಲ್ಲಿ ಏನ್ ನನಗೇನಂತ ತಪ್ಪು ಕಾಣಿಸ್ಲಿಲ್ಲ. ಒಂದು, ಎರಡನೇದು, ನಾವು ಸೆಕ್ಯುಲರ್ ಜಾತ್ಯತೀತ ಪಕ್ಷ. ನಮ್ದು ಯಾವ ಮನುಷ್ಯನಲ್ಲಿ ಯಾವ ಪಕ್ಷದಲ್ಲಿ ಒಳ್ಳೆತನ ಇದೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಹಾಡಲ್ಲಿ ಏನಂತ ವ್ಯವಸ್ಥೆ ಇಲ್ಲ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಲಪಂಥೀಯರಾದಂಥ ಬಿಜೆಪಿಯವರು ಜಾತಿಯ ಧರ್ಮದ ಒಡಕನ್ನು ಮೂಡಿಸುವಂತ ವಿಚಾರದಲ್ಲಿ ನಾವು ಜಿದ್ದಿ ಒಂದು ವಿರೋಧ ಮಾಡ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಿಜೆಪಿಯವ್ರ ಜೊತೆ ನಮ್ಮ ಐಡಿಯಾಲಜಿಗೂ ಅವ್ರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಇಲ್ಲ. ಬಟ್ ಆಡಿರೋಂಥ ವಿಚಾರನ RSS ಅಲ್ಲಿ ಈ ತರ ಇದೆ ಅಂತ ಹೇಳಿರೋ. ಡಿಕೆಶಿ ಬಳಿಕ ಪರಮಾಪ್ತನ ಬಾಯಲ್ಲಿ ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಕೇಳಿ ಬಂದಿದೆ. ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಪುನರುಚ್ಚಾರ ಮಾಡಿದ್ದಾರೆ ಆಪ್ತ ರಂಗನಾಥ್. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಉಚ್ಚಾರವನ್ನ ಮಾಡಿರೋದು. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರುವುದರಲ್ಲಿ ತಪ್ಪೇನು ಕಾಣ್ತಾ ಇಲ್ಲ. ಹೀಗಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಪುನರುಚ್ಚಾರ ಮಾಡಿದ್ದಾರೆ. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪು ಕಾಣಲಿಲ್ಲ ನನಗೆ ಅಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅದು ಹಾಡು ಬಹಳಷ್ಟು ಇಂಪಾಗಿದೆ. ಆದರೆ ಏನು ಅಂತ ಅಂದ್ರೆ ಅದರಲ್ಲಿ ನಾನು ಇದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹಾಡೆ ಓದಾದ್ಮೇಲೆ ಓದ್ದೆ. ನಾನು ಏನ್ ಹೇಳುತ್ತೆ, ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಸೊ ಅದ್ರಲ್ಲಿ ಏನ್ ನನಗೇನಂತ ತಪ್ಪು ಕಾಣಿಸ್ಲಿಲ್ಲ. ಒಂದು, ಎರಡನೇದು, ನಾವು ಸೆಕ್ಯುಲರ್ ಜಾತ್ಯತೀತ ಪಕ್ಷ. ನಮ್ದು ಯಾವ ಮನುಷ್ಯನಲ್ಲಿ ಯಾವ ಪಕ್ಷದಲ್ಲಿ ಒಳ್ಳೆತನ ಇದೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಹಾಡಲ್ಲಿ ಏನಂತ ವ್ಯವಸ್ಥೆ ಇಲ್ಲ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಲಪಂಥೀಯರಾದಂಥ ಬಿಜೆಪಿಯವರು ಜಾತಿಯ ಧರ್ಮದ ಒಡಕನ್ನು ಮೂಡಿಸುವಂತ ವಿಚಾರದಲ್ಲಿ ನಾವು ಜಿದ್ದಿ ಒಂದು ವಿರೋಧ ಮಾಡ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಿಜೆಪಿಯವ್ರ ಜೊತೆ ನಮ್ಮ ಐಡಿಯಾಲಜಿಗೂ ಅವ್ರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಇಲ್ಲ. ಬಟ್ ಆಡಿರೋಂಥ ವಿಚಾರನ RSS ಅಲ್ಲಿ ಈ ತರ ಇದೆ ಅಂತ ಹೇಳಿರೋ. ಡಿಕೆಶಿ ಬಳಿಕ ಪರಮಾಪ್ತನ ಬಾಯಲ್ಲಿ ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಕೇಳಿ ಬಂದಿದೆ. ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಪುನರುಚ್ಚಾರ ಮಾಡಿದ್ದಾರೆ ಆಪ್ತ ರಂಗನಾಥ್. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಉಚ್ಚಾರವನ್ನ ಮಾಡಿರೋದು. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರುವುದರಲ್ಲಿ ತಪ್ಪೇನು ಕಾಣ್ತಾ ಇಲ್ಲ. ಹೀಗಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಪುನರುಚ್ಚಾರ ಮಾಡಿದ್ದಾರೆ. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪು ಕಾಣಲಿಲ್ಲ ನನಗೆ ಅಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅದು ಹಾಡು ಬಹಳಷ್ಟು ಇಂಪಾಗಿದೆ. ಆದರೆ ಏನು ಅಂತ ಅಂದ್ರೆ ಅದರಲ್ಲಿ ನಾನು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹಾಡೆ ಓದಾದ್ಮೇಲೆ ಓದ್ದೆ. ನಾನು ಏನ್ ಹೇಳುತ್ತೆ, ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಸೊ ಅದ್ರಲ್ಲಿ ಏನ್ ನನಗೇನಂತ ತಪ್ಪು ಕಾಣಿಸ್ಲಿಲ್ಲ. ಒಂದು, ಎರಡನೇದು, ನಾವು ಸೆಕ್ಯುಲರ್ ಜಾತ್ಯತೀತ ಪಕ್ಷ. ನಮ್ದು ಯಾವ್ಯಾವ ಮನುಷ್ಯನಲ್ಲಿ ಯಾವ್ಯಾವ ಪಕ್ಷದಲ್ಲಿ ಒಳ್ಳೆತನ ಇದೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಹಾಡಲ್ಲಿ ಏನಂತ ವ್ಯವಸ್ಥೆ ಇಲ್ಲ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಲಪಂಥೀಯರಾದಂಥ ಬಿಜೆಪಿಯವರು ಜಾತಿಯ ಧರ್ಮದ ಒಡಕನ್ನು ಮೂಡಿಸುವಂತ ವಿಚಾರದಲ್ಲಿ ನಾವು ಜಿದ್ದಿ ಒಂದು ವಿರೋಧ ಮಾಡ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಿಜೆಪಿಯವ್ರ ಜೊತೆ ನಮ್ಮ ಐಡಿಯಾಲಜಿಗೂ ಅವ್ರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಇಲ್ಲ. ಬಟ್ ಆಡಿರೋಂಥ ವಿಚಾರನ RSS ಅಲ್ಲಿ ಈ ತರ ಇದೆ ಅಂತ ಹೇಳಿರೋ ಡಿಕೆಶಿ ಬಳಿಕ ಪರಮಾಪ್ತನ ಬಾಯಲ್ಲಿ RSS ಪ್ರಾರ್ಥನಾ ಗೀತೆ ಕೇಳಿ ಬಂದಿದೆ. RSS ಪ್ರಾರ್ಥನಾ ಗೀತೆ ಪುನರುಚ್ಚಾರ ಮಾಡಿದ್ದಾರೆ ಆಪ್ತ ರಂಗನಾಥ್. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಉಚ್ಚಾರವನ್ನ ಮಾಡಿರೋದು. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರುವುದರಲ್ಲಿ ತಪ್ಪೇನು ಕಾಣ್ತಾ ಇಲ್ಲ. ಹೀಗಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಅಂತ ಶಾಸಕ ರಂಗನಾಥ್ ಪುನರುಚ್ಚಾರ ಮಾಡಿದ್ದಾರೆ. ನಾವು ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನಿಸುತ್ತೆ. ಡಿಕೆಶಿ ಹೇಳಿರೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪು ಕಾಣಲಿಲ್ಲ ನನಗೆ ಅಂತ ತುಮಕೂರಲ್ಲಿ ಕುಣಿಗಲ್ನ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅದು ಹಾಡು ಬಹಳಷ್ಟು ಇಂಪಾಗಿದೆ. ಆದ್ರೆ ಏನು ಅಂತ ಅಂದ್ರೆ ಅದರಲ್ಲಿ ನಾನು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹಾಡೆ ಓದಾದ್ಮೇಲೆ ಓದ್ದೆ. ನಾನು ಏನ್ ಹೇಳುತ್ತೆ, ತನ್ನ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅಂತ ಹೇಳುತ್ತೆ. ಸೊ ಅದ್ರಲ್ಲಿ ಏನ್ ನನಗೇನಂತ ತಪ್ಪು ಕಾಣಿಸ್ಲಿಲ್ಲ. ಒಂದು, ಎರಡನೇದು, ನಾವು ಸೆಕ್ಯುಲರ್ ಜಾತ್ಯತೀತ ಪಕ್ಷ. ನಮ್ದು ಯಾವ್ಯಾವ ಮನುಷ್ಯನಲ್ಲಿ ಯಾವ್ಯಾವ ಪಕ್ಷದಲ್ಲಿ ಒಳ್ಳೆತನ ಇದೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಹಾಡಲ್ಲಿ ಏನಂತ ವ್ಯವಸ್ಥೆ ಇಲ್ಲ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಲಪಂಥೀಯರಾದಂಥ ಬಿಜೆಪಿಯವರು ಜಾತಿಯ ಧರ್ಮದ ಒಡಕನ್ನು ಮೂಡಿಸುವಂತ ವಿಚಾರದಲ್ಲಿ ನಾವು ಜಿದ್ದಿ ಒಂದು ವಿರೋಧ ಮಾಡ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಿಜೆಪಿಯವ್ರ ಜೊತೆ ನಮ್ಮ ಐಡಿಯಾಲಜಿಗೂ ಅವ್ರ ಸಿದ್ಧಾಂತಕ್ಕೂ ನಮ್ಮ ಸಿದ್ಧಾಂತಕ್ಕೂ ಹೊಂದಿಕೆ ಆಗಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಇಲ್ಲ. ಬಟ್ ಆಡಿರೋಂಥ ವಿಚಾರನ RSS ಅಲ್ಲಿ ಈ ತರ ಇದೆ ಅಂತ ಹೇಳಿರೋ